हेलो फ्रेंड्स नमस्ते समस्त वीक्षकरिगू अज्जिया कैरुचिगे स्वागत इवत्तिन दिन बाळेहण्णिनिंद माडिदंत बनाना लस्सी रेसिपियन्न निम्म जोते शेर माड्कोळ्तिदिनि इदन्न माडोदु तुंबा ईजी अष्टे आरोग्यक्के तुंबा ओळ्ळेदु ई बाळेहण्णन्न नीवु ऊटक्किंत अथवा तिंडिगिंत मुंचे दिननित्य सेविसोदरिंद निम्म देहद तूकवन्न कडिमे माड्कोळ्ळबहुदु हागे निम्म देहद तूकवन्न नैसर्गिकवागि नीवु हेच्चिके माड्कोळ्ळबेकु अंत हेळिद्रे ತಿಂಡಿ ಅಥವಾ ಊಟದ ನಂತರ ಸೇವಿಸೋದ್ರಿಂದ ನೈಸರ್ಗಿಕವಾಗಿ ನಿಮ್ಮ ದೇಹದ ತೂಕವನ್ನು ಹೆಚ್ಚಿಗೆ ಮಾಡ್ಕೊಳ್ಳಬಹುದು ಹಾಗೆ ಇದರಲ್ಲಿ ಪೊಟ್ಯಾಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಬಿಪಿ ಅನ್ನು ಸಮತೋಲನವಾಗಿಡುತ್ತೆ ಹಾಗೆ ನಮ್ಮ ಬ್ಲಡ್ ಶುಗರ್ ಅನ್ನು ಇದು ಒಂದು ಸಮತೋಲನವಾಗಿಡೋದಕ್ಕೆ ಸಹಾಯ ಮಾಡುತ್ತೆ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಇಲ್ಲಿ ನಾನು ಚೆನ್ನಾಗಿ ಕಳಿತು ಅಣ್ಣಾಗಿರುವಂತ ನಾಲ್ಕು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೀನಿ ಈ ರೀತಿ ತುಂಬಾ ಚೆನ್ನಾಗಿ ಅಣ್ಣಾಗಿರೋ ಬಾಳೆಹಣ್ಣನ್ನ ಯೂಸ್ ಮಾಡೋದ್ರಿಂದ ಹಲವಾರು ಹೆಲ್ತ್ ಬೆನಿಫಿಟ್ಸ್ ನಮಗೆ ದೊರೆಯುತ್ತೆ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಬೌಲ್ ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಹಾಗೆ ನಾನು ಫ್ರೆಶ್ ಆಗಿ ಮನೆಯಲ್ಲೇ ಹೆಪ್ಪ ಹಾಕಿದಂತ ಮೊಸರನ್ನ ತೆಗೆದುಕೊಂಡಿದ್ದೀನಿ ಮೊಸರನಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂತ ಒಂದು ಹೆಲ್ದಿ ಬ್ಯಾಕ್ಟೀರಿಯಾಸ್ ಇದೆ ಆ ಜೀವಾಣುಗಳು ನಮ್ಮ ಡೈಜೆಷನ್ ಅನ್ನು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ ಈಗ ತೋರಿಸ್ತಿರುವಂತ ಕಪ್ ನಲ್ಲಿ 2 ಕಪ್ ನಷ್ಟು ಮೊಸರನ್ನ ತೆಗೆದುಕೊಂಡಿದ್ದೀನಿ ಆರೋಗ್ಯದ ದೃಷ್ಟಿಯಿಂದ ಮನೆಯಲ್ಲೇ ಕಾಯಿಸಿ ಶೋಧಿಸಿಟ್ಕೊಂಡಿರುವಂತ ಬೆಲ್ಲವನ್ನ ದೊಡ್ಡ ಚಮಚೆಯಲ್ಲಿ 4 ಚಮಚೆಯಷ್ಟು ಯೂಸ್ ಮಾಡ್ತಿದ್ದೀನಿ ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂತ ಬಾಳೆಹಣ್ಣಿನ ಪೀಸಸ್ ಗಳನ್ನು ಮಿಕ್ಸರ್ ಗೆ ಸೇರಿಸ್ಕೊಳ್ತಾ ಇದ್ದೀನಿ ನಂತರ 2 ದೊಡ್ಡ ಚಮಚೆಯಷ್ಟು ಬೆಲ್ಲದ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಂತರ 1 ಕಪ್ ನಷ್ಟು ಮನೆಯಲ್ಲೇ ಹೆಪ್ಪ ಹಾಕಿದಂತ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಈ ಮೊಸರು ಮತ್ತು ಬಾಳೆಹಣ್ಣಿನಿಂದ ಮಾಡಿದಂತ ಈ ಬನಾನಾ ಲಸ್ಸಿ ಕಂಪ್ಲೀಟ್ ಒಂದು ಡಯಟ್ ಫುಡ್ ಅಂತ ಹೇಳಬಹುದು ಇದನ್ನ ನೀವು ಒಂದು ಬಾರಿ ತಗೊಳ್ಳೋದ್ರಿಂದ 3 ರಿಂದ 4 ಗಂಟೆವರೆಗೂ ನಿಮಗೆ ಹಸಿವಾಗೋದಿಲ್ಲ ನಂತರ ಮತ್ತೊಂದು ಕಪ್ನಷ್ಟು ಮೊಸರನ್ನು ಸಹ ಸೇರಿಸಿಕೊಂಡು ನಂತರ ಉಳಿದ ಬೆಲ್ಲದ ರಸವನ್ನು ಸೇರಿಸಿಕೊಂಡು ಅದನ್ನ 2 ನಿಮಿಷಗಳ ಕಾಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ ಬನಾನಾ ಲಸ್ಸಿ ರೆಡಿ ಆಗಿದೆ ಇದನ್ನ ಸರ್ವ್ ಮಾಡಬಹುದು ಮನೆಯಲ್ಲೂ ಸಹ ನೀವು ಸಮಯ ಸಿಕ್ಕಾಗ ಮಕ್ಕಳಿಗೆ ಈ ರೀತಿ ಮಾಡ್ಕೊಡೋದ್ರಿಂದ ಅವರ ಡೈಜೆಷನ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಸಹ ಅದು ಕ್ಲಿಯರ್ ಆಗ್ತಾ ಬರುತ್ತೆ ಹಾಗೆ ಮಕ್ಕಳು ಸಹ ಇಷ್ಟಪಟ್ಟು ಕುಡಿತಾರೆ ಅವರಿಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸ್ ನ ನೀವು ಇದಕ್ಕೆ ಸೇರಿಸಿ ಕೊಡಬಹುದು ಇಲ್ಲಿ ದ್ರಾಕ್ಷಿಯನ್ನ ಜಸ್ಟ್ ಗಾರ್ನಿಶ್ ಮಾಡೋ ಸಲುವಾಗಿ ಹಾಕೊಳ್ತಾ ಇದೀನಿ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಸುಲಭವಾಗಿ ಮತ್ತು ಬೇಗನೆ ಬನಾನಾ ಲಸ್ಸಿಯನ್ನ ಮಾಡಿದ್ವಿ ಅಂತ ಹೇಳಿ ಸೋ ನೀವು ಸಹ ಈ ಜ್ಯೂಸ್ ರೆಸಿಪಿಯನ್ನ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಪೋಸ್ಟ್ ಮಾಡಿ ಹಾಗೆ ಯಾರೆಲ್ಲ ಹೊಸಬ್ರು ಈ ವಿಡಿಯೋವನ್ನ ಮೊದಲ ಬಾರಿಗೆ ನೋಡ್ತಿದ್ದೀರಾ ಅಂದ್ರೆ ಪಕ್ಕದಲ್ಲೇ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೆ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲಾ ರೆಸಿಪಿಗಳನ್ನು ಮಿಸ್ ಮಾಡದೆ ನೋಡಬಹುದು ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಧನ್ಯವಾದಗಳು